ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಗೀತಾ ಸಂಸಾರ ಸಂತೆ. ಫ್ರೆಂಡ್ಸ್, ನಾವು ರಾತ್ರಿ ಆರಾಮಾಗಿ ಮಲ್ಕೊಂಡಿರ್ತೀವಿ. ಇದ್ದಕ್ಕಿದ್ದಾಗೆ ಸಡನ್ ಅಂತ ಒಂದೊಂದು ಸಲ ಕೆಮ್ಮು ಬಂದ್ಬಿಡುತ್ತೆ. ಏನು ಮಾಡಿದ್ರೂ ಕಡಿಮೆ ಆಗ್ತಿರೋದಿಲ್ಲ. ಅದಕ್ಕೆ ಒಂದು ಸೂಪರ್ ಆದಂಥ ಐಡಿಯಾ ಇದೆ. ನೀವು ಈ ರೀತಿ ಮಾಡಿದ್ರೆ ತಕ್ಷಣ ನಿಮಗೆ ಕೆಮ್ಮು ಕಡಿಮೆ ಆಗುತ್ತೆ. ಏನಪ್ಪ ಅಂದರೆ ಉಪ್ಪು ಗೊತ್ತಿದೆಯಲ್ಲ, ಉಪ್ಪಂತೂ ಎಲ್ಲರಿಗೂ ಗೊತ್ತಿದೆ. ನೀವು ಕಲ್ಲುಪ್ಪಾರು ಆಗಿರ್ಬೋದು, ಇಲ್ಲ ಈ ಥರ ಟೇಬಲ್ ಸಾಲ್ಟ್ ನೈಸ್ ಆಗಿರುವಂಥ ಉಪ್ಪಾದರೂ ಪರವಾಗಿಲ್ಲ. ಒಂದು ಚಿಟಿಕೆಗಿಂತ ಕಡಿಮೆ ಇರಬೇಕು ನೋಡಿ ಉಪ್ಪು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ನಾನು, ಇಷ್ಟಿರಬೇಕು. ಈ ಉಪ್ಪನ್ನು ನೀವು ನಾಲ್ಗೆ ಮೇಲೆ ಹಾಕ್ಕೊಂಡು ಸ್ವಲ್ಪ ಅದನ್ನು ನುಂಗಬೇಕು. ಸ್ವಲ್ಪ ತುಂಬ ಏಕ್ದಮ್ ನುಂಗಬೇಡಿ, ಹಾಗೆ ಗಂಟ್ಲಿಂದ ಹಿಡಿಯಬೇಕು. ಆ ರೀತಿ ನೀವು ನಿಧಾನವಾಗಿ ಅದನ್ನು ನುಂಗ್ತಾ ಬರಬೇಕು. ಕೆಮ್ಮು ತಕ್ಷಣ ನಿಮಗೆ ಕಡಿಮೆ ಆಗುತ್ತೆ. ಏನಾದ್ರು ಲೈಟಾಗಿ ಅಲರ್ಜಿ ಆಗಿ ಕೋಲ್ಡ್ ಆಗಿದ್ರು ಸಹಿತ ಅಲ್ಲಿ ಸ್ವಲ್ಪ ನಿಮಗೆ ಗಂಟಲು ಕೆರೆತ ಬಂದಿರುತ್ತೆ, ಅದು ಕಡಿಮೆ ಆಗುತ್ತೆ. ಒಂದು ವೇಳೆ ಇದರಿಂದ ಕಡಿಮೆ ಆಗಿಲ್ಲ ಅಂದರೆ ಇನ್ನೊಂದು ವಿಧಾನವನ್ನು ಹೇಳ್ತೀನಿ ನೋಡಿ. ಒಂದು ಪಾತ್ರೆಯಲ್ಲಿ ನೀವು 1 ಲೋಟ ನೀರನ್ನು ಹಾಕ್ಕೊಳ್ಳಿ. ಇಮಿಡಿಯೇಟಾಗಿ ನೀವು ಈ ಕೆಲಸ ಮಾಡಬೇಕಾಗತ್ತೆ. ಇದಕ್ಕೆ ಚೆನ್ನಾಗಿ ತೊಳೆದಂಥ 1/4 ಇಂಚು ಶುಂಠಿ, ಸ್ವಲ್ಪ ಸಾಕು ನೋಡಿ, ಅಷ್ಟು ಶುಂಠಿಯನ್ನು ತಗೋಬೇಕು. ಇಷ್ಟಾದರೆ ಸಾಕಾಗತ್ತೆ. ನೆಕ್ಸ್ಟ್ ಅರಿಶಿಣದ ಕೊಂಬು. ಒಂದು ವೇಳೆ ಅರಿಶಿಣ ಕೊಂಬು ಇಲ್ಲಾಂದರೆ ಅರಿಶಿಣ ಪುಡಿ ತೊಗೊಳ್ಳಿ, ಯಾಕಂದರೆ ಅರಿಶಿಣ ಕೊಂಬು ಆದರೆ ತುಂಬ ಪ್ಯೂರ್ ಆಗಿರುತ್ತೆ. ಅದಕ್ಕೋಸ್ಕರ ಅದು ಒಂದು 1/4 ಇಂಚು ತೊಗೊಂಡು ಚೆನ್ನಾಗಿ ಜಜ್ಕೋಬೇಕು. ನೆಕ್ಸ್ಟು ಮೆಣಸಿನಕಾಳನ್ನು ತೊಗೋಬೇಕು. ಒಂದೇ ಒಂದು ಮೆಣಸಿನಕಾಳು ಆದರೆ ಸಾಕು ನೋಡಿ. ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಳ್ಳಿ. ಅದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ 3 ಪದಾರ್ಥವನ್ನು ಪುಡಿ ಮಾಡ್ಕೋಬೇಕು. ಇದನ್ನು ನಾವು ನೀರು ಕುದಿ ಇಟ್ಟಿದ್ದೀವಲ್ಲ ಅದರೊಳಗಡೆ ಹಾಕ್ಕೋಬೇಕು. ಆಮೇಲೆ ನೀಟಾಗಿ ಮಿಕ್ಸ್ ಮಾಡಿ. ಇದು ಚೆನ್ನಾಗಿ ಕುದ್ದು 1 ಲೋಟ ನೀರಿರೋದು ಅರ್ಧ ಲೋಟಕ್ಕೆ ಆಗಬೇಕು ನೋಡಿ. ಅಷ್ಟು ಚೆನ್ನಾಗಿ ಕುದಿಬೇಕು. 1 ರಿಂದ 2 ನಿಮಿಷದಲ್ಲಿ ಚೆನ್ನಾಗಿ ಕುದಿಯುತ್ತೆ. ಇದನ್ನು ಇವಾಗ ಬಿಸಿ ಬಿಸಿ ಇರಬೇಕಾದ್ರೆ ನಾವು ಸೋಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ತಯಾರಾಯ್ತಲ್ವ ಕಷಾಯ. ಹೀಗೆ ಸೋಸ್ಕೊಂಡ್ಮೇಲೆ ನಾವು ಇದನ್ನು ಬಿಸಿ ಬಿಸಿ ಇರುವಾಗಲೇ ಚೂರೇ ಸಿಪ್ ಬೈ ಸಿಪ್ ನೀವು ನಿಧಾನವಾಗಿ ಕುಡಿಬೇಕು. ಹೀಗೆ ನೀವು ಬಿಸಿ ಬಿಸಿ ಕಷಾಯವನ್ನು ಕುಡಿತಾ ಬಂದರೆ ಗಂಟ್ಲಿಗೆ ಆರಾಮ್ ಅನಿಸುತ್ತೆ. ಬೇಗ ಕೆಮ್ಮು ಕಡಿಮೆ ಆಗುತ್ತೆ. ನಿಮಗೆ ತುಂಬಾ ಕೋಲ್ಡ್ ಕಫ್ ಆಗಿದ್ರೆ, ಅಲರ್ಜಿ ಆಗಿದ್ರೆ ಬೇಗ ಅದರಿಂದ ರಿಲ್ಯಾಕ್ಸ್ ಆಗುತ್ತೆ. ತುಂಬಾ ಸಿಂಪಲ್ ಆಗಿದೆ ನೋಡಿ ಮನೆಮದ್ದು. ಈಸಿಯಾಗಿ ಮಾಡ್ಕೋಬೋದು. ಇದು ಬರೀ ರಾತ್ರಿ ತಕ್ಷಣ ಬರುವಂಥ ಸಡನ್ನಾಗಿ ಬರುವಂಥ ಕೆಮ್ಮಿಗೊಂದೇ ಅಲ್ಲ, ಥಂಡಿ ಶೀತ ಆಗಿದ್ರೆ, ನಿಮ್ಗೆ ಅಲರ್ಜಿ ಪ್ರಾಬ್ಲಮ್ ಆಗ್ತಿದ್ರು ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಡೈಲಿ ನೀವು 2 ಟೈಮ್ಸ್ ಕುಡಿದ್ರೆ, ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಕುಡೀರಿ ಮತ್ತು ರಾತ್ರಿ ಮಲಗುವಾಗ ಕುಡಿದ್ರೆ ಸಿಂಪಲ್ ಆಗಿ ಬರುವಂಥ ಕೋಲ್ಡ್ ಕಫ್ ಎಲ್ಲ ನಿಮಗೆ ಕಡಿಮೆ ಆಗುತ್ತೆ. ಇದೇ ರೀತಿ ಮಕ್ಕಳಿಗೆ ಬರುವಂತಹ ಥಂಡಿ ಶೀತ ನೆಗಡಿ ಕೆಮ್ಮಿಗೂ ನಾವು ಮನೆಯಲ್ಲೇ ಮನೆಮದ್ದನ್ನು ಮಾಡಿ ಕಡಿಮೆ ಮಾಡ್ಬೋದು. ಇದ್ರ ಬಗ್ಗೆ ಆಯುರ್ವೇದಿಕ್ ತಜ್ಞ ಡಾಕ್ಟರ್ ನಾಗರಾಜ್ ಅಂಗಡಿ ಅವರು ಏನು ಹೇಳ್ತಾರೆ ಕೇಳ್ಕೊಂಬರೋಣ. ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ನಾಗರಾಜ್ ಎಸ್ ಅಂಗಡಿ, ಅತ್ರಿ ಆಯುರ್ವೇದಾಲಯ ಮತ್ತು ಸಹಾಯಕ ಪ್ರಾಧ್ಯಾಪಕರು TMES ಆಯುರ್ವೇದ ಮೆಡಿಕಲ್ ಕಾಲೇಜ್ ಶಿವಮೊಗ್ಗ. ಆತ್ಮೀಯ ವೀಕ್ಷಕರೇ, ನಿಮ್ಮೆದುರಿಗೆ ಪ್ರಸ್ತಾಪಿಸುವ ಇಂದು ಗಂಭೀರ ಸಮಸ್ಯೆ ಏನಪ್ಪಾ ಅಂತಂದ್ರೆ ಶೀತ, ಕೆಮ್ಮು, ನೆಗಡಿ ಮತ್ತು ಗಂಟಲು ಕಿರಿಕಿರಿ, ಜ್ವರ. ಇವು ಮಕ್ಕಳಲ್ಲಿ ಸುಮಾರು 10 ವರ್ಷ ತನಕ ಸಾಮಾನ್ಯವಾಗಿ ಕಾಡುವಂತಹ ಸಮಸ್ಯೆ. 1 ವಾರ ಆಗಿರುತ್ತೆ, ಮತ್ತೆ ಅವರೇ ಬರ್ತಾರೆ. 15 ದಿನ ಆಗಿರುತ್ತೆ, ಮತ್ತೆ ಅವರೇ ಬರ್ತಾರೆ ಶೀತ, ಕೆಮ್ಮು, ನೆಗಡಿ, ಜ್ವರ ಅಂತ. ಅವರಿಗೆ ನಾವು ಹೇರಳವಾಗಿ ಕೊಡುವಂತಹ ಔಷಧಿಗಳು ಬಹಳ ಗಂಭೀರವಾಗಿರ್ತಕ್ಕಂತಹ ಪರಿಣಾಮವನ್ನು ಬೀರುತ್ತೆ. ಅವರ ಬೆಳವಣಿಗೆಯನ್ನು ಕುಂಠಿತ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುತ್ತೆ, ಜೀರ್ಣಾಂಗ ವ್ಯೂಹವನ್ನು ಕಡಿಮೆ ಮಾಡುತ್ತೆ. ಅವರ ಮಲಕ್ರಿಯೆಗಳಲ್ಲೂ ಕೂಡ ತುಂಬಾ ಗಂಭೀರವಾದ ಸಮಸ್ಯೆಯನ್ನು ಬೀರುತ್ತೆ. ಹಾಗಾಗಿ ಪ್ರಾಕೃತಿಕವಾಗಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೋಬಹುದು, ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡ್ಕೋಬಹುದು, ಹಾಗೂ ಮೊದಲನೇ ಹಂತದಲ್ಲೇ ಬಂದಿರತಕ್ಕಂಥ ಶೀತ, ಕೆಮ್ಮು, ನೆಗಡಿ, ಮೂಗು ಸೋರುವಿಕೆಯನ್ನ ನಾವು ಮನೆಯಲ್ಲೇ ತಡೆಯಬಹುದು. ಅಂತಹ ಒಂದು ವಿಶೇಷ ಯೋಗದೊಂದಿಗೆ ನಾನು ಇವತ್ತು ನಿಮ್ಗೆ ಬಂದಿದ್ದೇನೆ. ನೋಡಿ ಆತ್ಮೀಯ ವೀಕ್ಷಕರೇ, ನಾನು ನಿಮಗೆ ತೋರಿಸ್ತೇನೆ. ಈಗ ಈ ತೋರಿಸುವಂತಹ ಔಷಧಿಗಳು ನಿಮಗೆ ತುಂಬಾ ಪರಿಣಾಮಕಾರಿಯಾಗಿ ಈ ಔಷಧವನ್ನ ನಿಮ್ಗೆ ಕೊಡ್ತವೆ. ಶುಂಠಿ ಇದೆ ಆತ್ಮೀಯ ವೀಕ್ಷಕರೇ. ಈ ಶುಂಠಿ ವಿಶ್ವ ಬೇಸಜ ಅಂತೇವೆ. ಇದು ಎಲ್ಲಾ ತರದ ಕಾಯಿಲೆಗೂ ಮಹತ್ವ ಆಗಿರ್ತಕ್ಕಂಥ ಔಷಧ. ಜೊತೆಗೆ ಇಲ್ಲಿ ಹಿಪ್ಪಲಿ ಇದೆ ನೋಡಿ ಆತ್ಮೀಯ ವೀಕ್ಷಕರೇ, ಇದು ಹಿಪ್ಪಲಿ. ಈ ಹಿಪ್ಪಲಿ ತುಂಬಾ ನಾವು ಆಯುರ್ವೇದದಲ್ಲಿ ಪಿಪ್ಪಲಿ ಅಂತೇವೆ. ಇದು ಒಂದೇ ಔಷಧ ಸಾಕು ಆತ್ಮೀಯ ವೀಕ್ಷಕರೇ, ರೈನೈಟಿಸ್, ಅಲರ್ಜಿ ಮುಂತಾದ ಸಮಸ್ಯೆಗಳನ್ನ ಸರಿದೂಗಿಸಲು. ಜೊತೆಗೆ ಇದು ಮೆಣಸಿನಕಾಳು ಜಂತು ಸಂತಾನ ನಾಶನಂ ಅಂತೇವೆ. ಇದಕ್ಕೆ ನಾವು ಮರಿಚ ಅಂತ ಆಯುರ್ವೇದದಲ್ಲಿ ಕರಿತೇವೆ. ಈ ಮೆಣಸಿನಕಾಳು ಕೂಡ ಅಷ್ಟೇ
ಆಂಟಿವೈರಲ್, ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಇನ್ಫ್ಲಮೇಟರಿ ಆಕ್ಷನ್ ಅನ್ನ ಹೊಂದಿದೆ ಆತ್ಮೀಯ ವೀಕ್ಷಕರೇ. ಹಾಗೆ ನಾನು ಇಲ್ಲಿ ತೋರಿಸಿರೋ ಹಾಗೆ ಅರಿಶಿನ, ಇದಕ್ಕೆ ನಾವು ಹರಿದ್ರ ಅಂತ ಹೇಳ್ತೀವಿ. ಹರಿದ್ರನು ಕೂಡ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ಇನ್ಫ್ಲಮೇಟರಿ ಮತ್ತು ಇಮ್ಯುನೋ ಮಾಡ್ಯುಲೇಟರ್ ಅನ್ನ ಹೊಂದಿದೆ ಆತ್ಮೀಯ ವೀಕ್ಷಕರೇ. ಜೊತೆಗೆ ಈ ಕಾಡು ಜೀರಿಗೆನೂ ಕೂಡ ತುಂಬಾ ಅಭೂತಪೂರ್ವವಾಗಿರತಕ್ಕಂತಹ ಕೆಲಸವನ್ನ ಮಾಡುತ್ತೆ. ಇಲ್ಲಿ ನೋಡಿ, ಇದು ಪತ್ರ, ಇಳ್ಳೆದೆಲೆನೂ ಕೂಡ ತುಂಬಾ ಕಫವನ್ನ ಚೆನ್ನಾಗಿ ನಿರ್ಮೂಲನೆ ಮಾಡುವಂಥ ಗುಣವನ್ನು ಹೊಂದಿದೆ. ಜೊತೆಗೆ ಬಜೆ ಅಥವಾ ನಾವು ಆಯುರ್ವೇದದಲ್ಲಿ ವಚ ಅಂತ ಹೇಳ್ತೇವೆ, ಇದು ಕೂಡ ತುಂಬಾ ಚೆನ್ನಾಗಿ ಕಫವನ್ನ ಕಡಿಮೆ ಮಾಡುತ್ತೆ. ಇವೆಲ್ಲವನ್ನೂ ಚೆನ್ನಾಗಿ ಕುಟ್ಟಿ ನೋಡಿ, ಇಲ್ಲಿ ಕಲ್ವ ಯಂತ್ರ ಇದೆ, ನಾನು ಚೆನ್ನಾಗಿ ಎಲ್ಲ ಔಷಧಿಗಳನ್ನು ಬಳಸಿ ಕುಟ್ಟಿ ರಸವನ್ನು ತೆಗೆದಿದ್ದೇನೆ. ಅದರ ಜೊತೆಗೆ ಜೇನುತುಪ್ಪವನ್ನು ಹಾಕಿ ಮಿಶ್ರಣ ಮಾಡಿ ನಾನು ಈ ಶೀತ, ಕೆಮ್ಮು, ನೆಗಡಿ ಬರುವಂತಹ ಮಕ್ಕಳಿಗೆ ದಿನಕ್ಕೆ 4 ರಿಂದ 6 ಬಾರಿ ಸ್ವಲ್ಪ ಅಂದ್ರೆ 2 ಪಿಂಚ್ ತಿನ್ನಿಸಿ ಜೇನುತುಪ್ಪದೊಂದಿಗೆ 2 ಅಥವಾ 3 ದಿನದಲ್ಲಿ ಈ ತರ ಶೀತ, ಕೆಮ್ಮು, ನೆಗಡಿ, ಮೂಗು ಸೋರಿಕೆಯಿಂದ ಮುಕ್ತರಾಗಿರಿ ಅನ್ನೋದೇ ನನ್ನ ಉದ್ದೇಶ. ನೋಡಿದ್ರಲ್ಲ ಫ್ರೆಂಡ್ಸ್, ಚಳಿಗಾಲದಲ್ಲಿ ಮನೆಮದ್ದಿನ ಮುಖಾಂತರ ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ಥಂಡಿ, ಶೀತ, ನೆಗಡಿಯನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿ. ಇದುವರೆಗೂ ನಾನು ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. ಟಿಲ್ ದೆನ್ ಬಿ ಹ್ಯಾಪಿ, ಟೇಕ್ ಕೇರ್, ಬಾಯ್.